ನೆರೆಯ ರಾಷ್ಟ್ರ ನೇಪಾಳದಲ್ಲಿ ಭೀಕರ ಭೂಕಂಪ, 150ಕ್ಕೂ ಹೆಚ್ಚು ಜನರ ಸಾವು, ಭಾರತದ ಪ್ರಧಾನಿಗಳಿಂದ ಸಂತಾಪ ಸೂಚನೆ. ನೆರೆಯ ರಾಷ್ಟ್ರ ನೇಪಾಳದಲ್ಲಿ ಮತ್ತೆ ಭೂಕಂಪನವು ತನ್ನ ರೌದ್ರತೆಯನ್ನು ತೋರಿದೆ. 3ನೇ ತಾರೀಕಿನ ಶುಕ್ರವಾರ ರಾತ್ರಿ ಗಾಢ ನಿದ್ರೆಯಲ್ಲಿದ್ದ ನೇಪಾಳದ ಜಾಜರ್ಕೋಟ್ನ ಜನತೆ ಭೂಕಂಪನದಿಂದ ಆಘಾತಕ್ಕೊಳಗಾಗಿ ದಿಕ್ಕು ತೋಚದಂತವರಾಗಿದ್ದಾರೆ. ಸುಮಾರು 6.4ರ ಬೃಹತ್ ಪರಿಮಾಣದ ಕಂಪನವು 150ಕ್ಕೂ ಹೆಚ್ಚು ಜನರನ್ನು ಜೀವ ಬಲಿ ಪಡೆದಿದೆ. 500ಕ್ಕೂ ಹೆಚ್ಚು ಜನರನ್ನು ಗಾಯಾಳನಾಗಿಸಿದೆ ಈ ಭೂಕಂಪ. ಹಲವಾರು ಮನೆಗಳು ನೆಲಸಮವಾಗಿವೆ. ಆಸ್ತಿ ಪಾಸ್ತಿಗಳನ್ನು ಕಳೆದುಕೊಂಡಿರುವ ಅಲ್ಲಿನ ಜನರು ಬೀದಿ ಪಾಲಾಗಿದ್ದಾರೆ. ನೇಪಾಳದ ರಾಜಧಾನಿಯ ಪಶ್ಚಿಮ ದಿಕ್ಕಿಗೆ 500 ಕಿಲೋಮೀಟರ್ ದೂರದಲ್ಲಿರುವ ಜಾಜರ್ಕೋಟ್ನಲ್ಲಿ ಆದ ಈ ಭೂಕಂಪನದ ತೀವ್ರತೆ ಉತ್ತರ ಭಾರತದ ಹಲವು ಪ್ರದೇಶಗಳಲ್ಲೂ ಭೂಮಿ ಕಂಪಿಸುವಂತೆ ಮಾಡಿದೆ. ದೆಹಲಿ, ಉತ್ತರ ಪ್ರದೇಶ, ಉತ್ತರಾಖಂಡ, ಹರಿಯಾಣ ಪ್ರದೇಶಗಳಲ್ಲಿನ ಜನರು ಭೂಕಂಪನದಿಂದ ಹೆದರಿ ಮನೆಗಳಿಂದ ಹೊರ ಓಡಿ ಬಂದಿರುವುದು ವರದಿಯಾಗಿದೆ. ಜಾಜರ್ಕೋಟ್ನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸ್ಮಶಾನ ಮೌನ ಆವರಿಸಿದೆ. ಕುಸಿದ ಕಟ್ಟಡಗಳ ಅವಶೇಷಗಳ ಅಡಿಯಲ್ಲಿ ಸಿಲುಕಿ ಬದುಕಿರುವವರಿಗಾಗಿ ಅಲ್ಲಿನ ಸೇನೆ ಹುಡುಕಾಟ ನಡೆಸಿದೆ. ಭೂಕಂಪನದಿಂದ ಹಲವಾರು ಜನರು ಕಾಣೆಯಾಗಿದ್ದಾರೆಂದು ವರದಿಯಾಗಿದೆ. ಈ ಹಿಂದೆ 2015ರಲ್ಲಿ ನೇಪಾಳದಲ್ಲಿ ಸಂಭವಿಸಿದ 7.8 ತೀವ್ರತೆಯ ಬೃಹತ್ ಪರಿಮಾಣದ ಭೂಕಂಪನವು ಸುಮಾರು 12,000 ಜನರನ್ನು ಬಲಿ ಪಡೆದಿರುವುದು ನಾವಿಲ್ಲಿ ಸ್ಮರಿಸಬಹುದಾಗಿದೆ. ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರು ನೇಪಾಳದಲ್ಲಿ ಆದ ಭೂಕಂಪನದಿಂದ ನನಗೆ ಅತೀವ ದುಃಖವಾಗಿದೆ. ಅಪಾರ ಪ್ರಮಾಣದ ಪ್ರಾಣಹಾನಿ, ಆಸ್ತಿಪಾಸ್ತಿಗಳ ನಾಶ ನನ್ನ ಮನಸ್ಸನ್ನು ಅತಿಯಾಗಿ ಘಾಸಿಗೊಳಿಸಿದೆ ಎಂದು ತಮ್ಮ ನೋವನ್ನು ವ್ಯಕ್ತಪಡಿಸಿ, ಭಾರತವು ನೇಪಾಳದ ಜನತೆಯೊಂದಿಗೆ ಸದಾ ಇರುತ್ತದೆ ಹಾಗೂ ಸಾಧ್ಯವಾದ ಎಲ್ಲಾ ನೆರವುಗಳನ್ನು ನೀಡಲು ಭಾರತ ತಯಾರಾಗಿದೆ ಎಂದಿದ್ದಾರೆ. ಹಾಗೂ ಭೂಕಂಪನದಿಂದ ನೊಂದಿರುವ ಕುಟುಂಬದವರೊಂದಿಗೆ ನಾವು ಸದಾ ಇರುತ್ತೇವೆ ಹಾಗೂ ಗಾಯಾಳುಗಳು ಶೀಘ್ರವಾಗಿ ಗುಣಮುಖ ಹೊಂದಲೆಂದು ಹಾರೈಸಿದ್ದಾರೆ. ಈ ನೇಪಾಳದಲ್ಲಿ ಪದೇ ಪದೇ ಭೂಕಂಪನ ಆಗ್ತಾನೇ ಇದೆ. ಬಡ ರಾಷ್ಟ್ರ, ಆ ಬಡತನದಲ್ಲಿ ಪುನಃ ಈ ಭೂಕಂಪನ ಅವರನ್ನ ಇನ್ನೂ ತೀವ್ರ ಬಡತನಕ್ಕೆ ಈಡು ಮಾಡ್ತಾ ಇದೆ ಅನ್ನೋದು ಒಂದು ನೋವಿನ ಸಂಗತಿ. ಅದು ಭೂಕಂಪಕ್ಕೂ ಮತ್ತೆ ನೇಪಾಳಕ್ಕೂ ಒಂದು ಭಾರಿ ನಂಟು ಮೊದಲಿಂದ. ಹೌದು, ಅನೇಕ ಜನರ ಜೀವಗಳನ್ನ ಬಲಿ ತಗೊಂಡಿದೆ. ಹೌದು ಹೌದು. ಹಾಗಾಗಿ ಆವಾಗ ಭಾರತ ಕೂಡ ಅದ್ರ ಜೊತೆ ನಿಂತಿದೆ ಕೂಡ. ಪ್ರತಿ ಬಾರಿಯೂ ಈಗಲೂ ನಿಂತಿದೆ. ನಮ್ಮ ಪ್ರಧಾನಿಗಳು ನರೇಂದ್ರ ಮೋದಿ ಅವರು ಅವರಿಗೆ ದೂರವಾಣಿ ಮೂಲಕ ಮಾತನಾಡಿದ್ದಾರೆ, ಟ್ವೀಟ್ ಮಾಡಿದ್ದಾರೆ ಹಾಗೂ ಯಾವ ನೆರವು ನೀಡಲಿಕ್ಕೂ ನಾವು ಸಿದ್ಧರಿದ್ದೇವೆ ಅಂತ ಹೇಳಿದ್ದಾರೆ. ಅದು ಒಂದು ಒಳ್ಳೆಯ ಬೆಳವಣಿಗೆ. ಆದಷ್ಟು ಎಲ್ಲ ಜನರಿಗೂ ಒಂದು ಬದುಕು ಸಿಗಲಿ, ಮತ್ತೆ ಆ ನೋವನ್ನು ತಾಳ್ಕೊಳ್ಳುವಂತ ಶಕ್ತಿ ಭಗವಂತ ಕರುಣಿಸಲಿ ಅಂತ ನಾವು ಈ ಮೂಲಕ ಪ್ರಾರ್ಥಿಸೋಣ.